ಶಿವಪುರಾಣದ ಕತೆ. ಗಣೇಶನ ವಿವಾಹ, ರಿದ್ಧಿ ಮತ್ತು ಸಿದ್ಧಿಯೊಂದಿಗೆ ದಿವ್ಯ ಕಲ್ಯಾಣ. ಶಿವಪಾರ್ವತಿಯ ಪುತ್ರರಾದ ಗಣೇಶ ಮತ್ತು ಕಾರ್ತಿಕೇಯ ಇಬ್ಬರು ತಮ್ಮದೇ ಆದ ವಿಶೇಷ ಗುಣಗಳಿಂದ ಪ್ರಸಿದ್ಧರಾಗಿದ್ದರು. ಒಮ್ಮೆ ದೇವತೆಗಳು ಮತ್ತು ಋಷಿಗಳು ಗಣೇಶನ ವಿವಾಹದ ಬಗ್ಗೆ ಶಿವಪಾರ್ವತಿಯರೊಂದಿಗೆ ಮಾತನಾಡಿದರು. ಆಗ ಪಾರ್ವತಿ ದೇವಿ ಗಣೇಶನಿಗೆ ಸೂಕ್ತವಾದ ವಧುವನ್ನು ಹುಡುಕಲು ನಿರ್ಧರಿಸಿದಳು. ಅದೇ ಸಮಯದಲ್ಲಿ ಪ್ರಜಾಪತಿ ವಿಶ್ವರೂಪನಿಗೆ ರಿದ್ಧಿ ಮತ್ತು ಸಿದ್ಧಿ ಎಂಬ ಇಬ್ಬರು ಪುತ್ರಿಯರಿದ್ದರು. ರಿದ್ಧಿ ಎಂದರೆ ಸಮೃದ್ಧಿ ಮತ್ತು ಶುಭದ ಸಂಕೇತ. ಸಿದ್ಧಿ ಎಂದರೆ ಜ್ಞಾನ, ಸಾಧನೆ ಮತ್ತು ಯಶಸ್ಸಿನ ಸಂಕೇತ. ಇಬ್ಬರೂ ಗಣೇಶನ ಗುಣಗಳಿಗೆ ಸಂಪೂರ್ಣವಾಗಿ ಹೊಂದಿಕೆಯಾಗುವ ದಿವ್ಯ ಕನ್ಯೆಯರಾಗಿದ್ದರು. ವಿಶ್ವರೂಪನು ಶಿವಪಾರ್ವತಿಯರ ಮುಂದೆ ಬಂದು ತನ್ನ ಪುತ್ರಿಯರ ವಿವಾಹವನ್ನು ಗಣೇಶನೊಂದಿಗೆ ಮಾಡಲು ಬಯಸಿರುವುದಾಗಿ ತಿಳಿಸಿದನು. ಶಿವ ಮತ್ತು ಪಾರ್ವತಿ ಸಂತೋಷದಿಂದ ಒಪ್ಪಿಕೊಂಡರು. ಕೈಲಾಸದಲ್ಲಿ ವಿವಾಹದ ಸಿದ್ಧತೆಗಳು ಆರಂಭವಾದವು. ದೇವತೆಗಳು, ಋಷಿಗಳು, ಗಂಧರ್ವರು ಮತ್ತು ಯಕ್ಷರೆಲ್ಲರೂ ಈ ದಿವ್ಯ ವಿವಾಹಕ್ಕೆ ಆಗಮಿಸಿದರು. ಕೈಲಾಸವು ಹೂಗಳಿಂದ ಅಲಂಕರಿಸಲ್ಪಟ್ಟಿತು. ಶಂಖ, ನಾದಸ್ವರ ಮತ್ತು ಮಂಗಳವಾದ್ಯಗಳ ಧ್ವನಿಯಿಂದ ಇಡೀ ಕೈಲಾಸವೇ ಸಂಭ್ರಮದಿಂದ ತುಂಬಿತು. ಭಗವಾನ್ ಶಿವನು ವರನಾಗಿ ಗಣೇಶನನ್ನು ಆಶೀರ್ವದಿಸಿದರು. ಪಾರ್ವತಿ ದೇವಿ ತನ್ನ ಮಗನಿಗೆ ಮಂಗಳ ಆಶೀರ್ವಾದ ನೀಡಿದಳು. ಗಣೇಶನು ರಿದ್ಧಿ ಮತ್ತು ಸಿದ್ಧಿಯೊಂದಿಗೆ ವಿವಾಹ ಮಂಟಪಕ್ಕೆ ಆಗಮಿಸಿದನು. ಬ್ರಹ್ಮದೇವರು ವೇದ ಮಂತ್ರಗಳನ್ನು ಪಠಿಸಿದರು. ಅಗ್ನಿದೇವನು ವಿವಾಹಕ್ಕೆ ಸಾಕ್ಷಿಯಾದನು. ದೇವತೆಗಳು ಪುಷ್ಪವೃಷ್ಟಿ ಮಾಡಿದರು. ಹೀಗೆ ಗಣೇಶನ ದಿವ್ಯ ವಿವಾಹ ನೆರವೇರಿತು. ವಿವಾಹದ ನಂತರ ರಿದ್ಧಿ ಮತ್ತು ಸಿದ್ಧಿ ಗಣೇಶನೊಂದಿಗೆ ಕೈಲಾಸದಲ್ಲಿ ಸಂತೋಷದಿಂದ ಜೀವನ ನಡೆಸಿದರು. ಅವರ ದಾಂಪತ್ಯ ಜೀವನದಿಂದ ಕ್ಷೇಮ ಮತ್ತು ಲಾಭ ಎಂಬ ಪುತ್ರರು ಜನಿಸಿದರು ಎಂಬ ಪೌರಾಣಿಕ ಪರಂಪರೆಯ ಇತಿಹಾಸವೂ ಇದೆ. ಗಣೇಶನು ಕೇವಲ ವಿಘ್ನಗಳನ್ನು ನಿವಾರಿಸುವ ದೇವನಷ್ಟೇ ಅಲ್ಲ, ಜ್ಞಾನ, ಬುದ್ಧಿ ಮತ್ತು ಸಮೃದ್ಧಿ, ಯಶಸ್ಸಿನ ಸಂಕೇತವೂ ಆಗಿದ್ದಾನೆ. ಆದ್ದರಿಂದ ಯಾವುದೇ ಶುಭ ಕಾರ್ಯವನ್ನು ಆರಂಭಿಸುವ ಮೊದಲು ಗಣೇಶನನ್ನು ಪೂಜಿಸುವ ಸಂಪ್ರದಾಯ ಬೆಳೆದಿದೆ. ವಕ್ರತುಂಡ ಮಹಾಕಾಯ, ಕೋಟಿ ಸೂರ್ಯ ಸಮಪ್ರಭಾ ಎಂದು ಗಣೇಶನನ್ನು ಸ್ಮರಿಸಿ ಯಾವುದೇ ಕೆಲಸವನ್ನು ಆರಂಭಿಸಿದರೆ ವಿಘ್ನಗಳು ದೂರವಾಗುತ್ತವೆ ಎಂಬ ನಂಬಿಕೆ ಭಕ್ತರಲ್ಲಿ ಇದೆ. ಹೀಗೆ ಶಿವಪಾರ್ವತಿಯ ಕುಟುಂಬದಲ್ಲಿ ಗಣೇಶನ ವಿವಾಹವು ಮತ್ತೊಂದು ಸಂತೋಷದ ಅಧ್ಯಾಯವನ್ನು ಆರಂಭಿಸಿತು. ಕಥೆಯ ನೀತಿ: ಜ್ಞಾನ, ಸಿದ್ಧಿ ಮತ್ತು ಸಮೃದ್ಧಿ ಒಂದಾಗಿ ಸೇರಿದಾಗ ಜೀವನವು ಸಂಪೂರ್ಣವಾಗುತ್ತದೆ. ಯಾವುದೇ ಕಾರ್ಯವನ್ನು ಆರಂಭಿಸುವ ಮೊದಲು ದೇವರನ್ನು ಸ್ಮರಿಸಿ ಒಳ್ಳೆಯ ಮನಸ್ಸಿನಿಂದ ಮುಂದುವರಿಯಬೇಕು. ಈ ಕಥೆ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಪೌರಾಣಿಕ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.